ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗತ್ತಿನ ಸಮಸ್ತ ಬಸವ ಟಿವಿಯ ವೀಕ್ಷಕರಿಗೂ ಈ ನಿಮ್ಮ ಗೆಳೆಯ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್ ಮಾಡುವ ಅತ್ಯಂತ ತುಂಬು ಹೃದಯದ ಕ್ಷಣ ಕ್ಷಣಾರ್ಥಿಗಳು. ಎಲ್ಲ ಬಂಧುಗಳೇ, ಪ್ರತಿ ಭಾನುವಾರದಂತೆ ಪ್ರಸಾರ ಆಗ್ತಿರ್ತಕ್ಕಂಥ ಈ ಒಂದು ವಿಶೇಷ ಉಪನ್ಯಾಸ ಮಾಲಿಕೆ ವಚನ ವೈಭವ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರತಿ ಭಾನುವಾರ ತಾವೆಲ್ಲರೂ ಕೂಡ ರಾತ್ರಿ 8-8:30 ನಡುವೆ ಪ್ರಸಾರ ಆಗ್ತಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಪ್ರೀತಿಯಿಂದ ನೋಡ್ತಾ ಇದ್ದೀರಿ. ಇದು ನನಗೆ ಉತ್ಸಾಹವನ್ನು ಇಮ್ಮಡಿಗೊಳಿಸಿದೆ. ಈ ಒಂದು ವಾರದಲ್ಲಿ ಸರ್ವಜ್ಞನ ಮತ್ತಷ್ಟು ವಚನಗಳನ್ನು ಕುರಿತು ತಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ನಾನು ಬಯಸ್ತೇನೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ವಚನ ವೈಭವ ಉಪನ್ಯಾಸ ಮಾಲಿಕೆ ಎಲ್ಲ ಕಡೆ ಜನಪ್ರೀತಿಯನ್ನು ಜನಾನುರಾಗವನ್ನು ಗಳಿಸ್ತಾ ಇದೆ ಅನ್ನುವುದು ಬಹಳ ಸಂತೋಷದ ಸಮಾಚಾರ. ಈ ಬಗ್ಗೆ ಹಲವಾರು ಜನ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇರ್ತಾರೆ, ಅವರು ಫೋನ್ ಮಾಡೋದ್ರ ಮುಖಾಂತರ, ವಾಟ್ಸಪ್ ಮುಖಾಂತರ, ಹಾಗಾಗ ಸಿಕ್ಕಾಗ, ಕಾರ್ಯಕ್ರಮಗಳಿಗೆ ಹೋದಾಗ, ನಾನು ಶೂಟಿಂಗ್ ಹೋದ ಸಂದರ್ಭದಲ್ಲಿ ನಿಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೇವೆ, ಬಸವ ಟಿವಿಯಲ್ಲಿ ನಿಮ್ಮ ಉಪನ್ಯಾಸ ಚೆನ್ನಾಗಿ ಬರ್ತಾ ಇದೆ, ಪ್ರಸಾರ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಿರ್ತಾರೆ. ಅದನ್ನು ಕೇಳಿದಾಗ ನನಗೆ ಖುಷಿ ಅನಿಸುತ್ತೆ. ಸೊ ನಮ್ಮ ಶ್ರಮ ಸಾರ್ಥಕ ಆಗ್ತಿದೆಯಲ್ಲಪ್ಪ ಅಂಥೇಳಿ ಒಂದು ಕಡೆ ತೃಪ್ತಿ ಅನಿಸ್ತಾ ಇದೆ. ಸರ್ವಜ್ಞನ ಮತ್ತಷ್ಟು ವಚನಗಳನ್ನು ಕುರಿತು ಈ ಅವಧಿಯಲ್ಲಿ ನೋಡ್ತಾ ಹೋಗೋಣ. ನಾನು ಈಗಾಗಲೇ ಹೇಳಿದಂತೆ ತಮಗೆ ಯಾರಿಗೆ ಬೇಡ ಸರ್ವಜ್ಞ? ಎಲ್ಲರಿಗೂ ಸರ್ವಜ್ಞ ಬೇಕು. ಆದ್ದರಿಂದ ಸರ್ವಜ್ಞನ ವಚನಗಳು ಈ ಒಂದು ಜಗತ್ತಿಗೆ ಅತ್ಯಂತ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಸಂಜೀವಿನಿ ಅಂತ ಹೇಳಿದರೆ ತಪ್ಪಾಗೋದಿಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ನೋಡ್ತಾ ಹೋಗೋಣ ಈ ವಚನಗಳನ್ನು. ಮೂರೆಳೆಯನ್ನುಟ್ಟಾತ ಹಾರುವನೇ ಸ್ವರ್ಗಕ್ಕೆ, 108 ಎಳೆಯ ಕೌದಿಯ ಹೊದ್ದಾತ ಹಾರನೇ ಕೈಯ ಸರ್ವಜ್ಞ. ಎಷ್ಟು ಚೆನ್ನಾಗಿದೆ ನೋಡಿ ವಚನ ಇದು. ಮೂರೆಳೆಯನ್ನುಟ್ಟಾತ, ಮೂರೆಳೆಯ ದಾರವನ್ನು ಹಾಕ್ಕೊತಾರೆ ಜನಿವಾರ ಅಂತ. ಬಸವಣ್ಣವರ ಜೀವನದಲ್ಲಿ ಜನಿವಾರದ ಪ್ರಸಂಗ ಬಹಳ ಮಹತ್ವ ತಿರುವನ್ನು ಪಡೆಯುತ್ತೆ. ಅವರ ತಂದೆ ಮಾದರ್ಸರು ತನ್ನ ಮಗ ಬಸವಣ್ಣವ್ರಿಗೆ ಹೇಳ್ತಾರೆ, ಬಸವಣ್ಣ ನೀನು ಈಗ ಯಜ್ಞೋಪವೀತವನ್ನು ಹಾಕ್ಕೋಬೇಕಪ್ಪ, ಜನಿವಾರವನ್ನು ಹಾಕ್ಕೋಬೇಕು, ನೀನು ಉಪನಯನವನ್ನು ಪಡಿಬೇಕು ಅಂತ. ಬಸವಣ್ಣ ಬಹಳ ವಿಚಾರವಾದಿ ಆ ಕಾಲದಲ್ಲಿ, ಯೋಚನೆ ಮಾಡಿ ಹೇಳ್ತಾನೆ, ಅಪ್ಪ ನಾನು ಜನಿವಾರವನ್ನು ಹಾಕ್ಕೊತೇನೆ, ಆದರೆ ಒಂದು ಕಂಡೀಷನ್, ನಿನ್ನ ಅಕ್ಕನಿಗೂ ಕೂಡ ಜನಿವಾರವನ್ನು ಹಾಕಿಸ್ಬೇಕು, ಉಪನಯನವನ್ನು ಮಾಡಿಸ್ಬೇಕಂತ ಹೇಳಿದಾಗ, ಏ ಅದಿಲ್ಲ, ಹೆಣ್ಮಕ್ಳಿಗೆ ಅದೆಲ್ಲ ಇಲ್ಲ, ಗಂಡಸರು ಮಾತ್ರ, ಗಂಡು ಮಕ್ಕಳು ಮಾತ್ರ ಯಜ್ಞೋಪವೀತವನ್ನು ಧರಿಸ್ಬೇಕು, ಜನಿವಾರವನ್ನು ಹಾಕ್ಕೋಬೇಕು, ಹೆಣ್ಮಕ್ಳಿಗೆ ಆ ರೀತಿ ಕೊಡ್ಲಿಕ್ಕೆ ಬರೋದಿಲ್ಲ. ಬಸವಣ್ಣ ಪ್ರಶ್ನೆ ಮಾಡ್ತಾರವ, ಯಾಕೆಂದು ಕೇಳಿದರೆ ಜನಿವಾರವನ್ನು ನನಗೆ ನೀವು ಹಾಕಲಿಕ್ಕೆ ಬಯಸ್ತೀರಿ ಗಂಡು ಮಗ ಅಂಥೇಳಿ, ಹೆಣ್ಣು ಗಂಡಿನ ಭೇದ ಭಾವ ಏಕೆ ನೋಡಿ. ಬಸವಣ್ಣವರ ಆ ಕಾಲದಲ್ಲಿ ವರ್ಗರಹಿತ, ವರ್ಣರಹಿತ, ಲಿಂಗರಹಿತ, ಜಾತಿರಹಿತ ಸಮಾಜವನ್ನು ಕಟ್ಟಲಿಕ್ಕೆ ಹೊರಟಂಥ ಒಬ್ಬ ಮಹಾನ್ ಕ್ರಾಂತಿ ಪುರುಷ. ಇಂತಹ ಒಂದು ಕ್ರಾಂತಿಯ ನೆಲೆಯಲ್ಲಿ ಸರ್ವಜ್ಞನ ವಚನಗಳು ಕೂಡ ಮುಂದುವರಿತವೆ. ಇದು ಭಾಳ ಗಮನಿಸಬೇಕಾದಂಥ ಅಂಶ. ಇಲ್ಲಿ ಮೂರೆಳೆ ಹಾಕ್ಕೊಂಡಿರ್ತಕ್ಕಂಥ ಬ್ರಾಹ್ಮಣ, ದ್ವಿಜ, ಹಾರುವ, ಪುರೋಹಿತ, ಈ ರೀತಿ ನಾನಾ ರೀತಿಯಿಂದ ನಾವು ಬ್ರಾಹ್ಮಿಣ್ ಅಂತೆಲ್ಲ ಕರಿತೇವೆ. ಸರ್ವಜ್ಞ ಕವಿ ನೋಡಿ ಆ ಕಾಲದಲ್ಲೇ ಕುರಿತು ಹೇಳ್ತಾನೆ, ಸಮಾಜದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ಒಂದು ವರ್ಣಾಶ್ರಮಗಳನ್ನು ನಾವು ಚತುರ್ವರ್ಣಗಳನ್ನು ನೋಡ್ತೇವೆ. ಬ್ರಾಹ್ಮಣ ಅವನು ಬ್ರಹ್ಮಜ್ಞಾನವನ್ನು ಪಡೆದವನು, ಕ್ಷತ್ರಿಯ ತೋಳ್ಬಲ ಇರತಕ್ಕಂಥವನು, ರಾಜ್ಯವನ್ನು ಕಟ್ತಕ್ಕಂಥವನು, ರಾಜರಾಗ್ತಕ್ಕಂಥವರು, ಸೈನಿಕರಾಗ್ತಕ್ಕಂಥವರು ಕ್ಷತ್ರಿಯರು. ಅದಾದ ನಂತರ ವೈಶ್ಯರು ವ್ಯಾಪಾರ ಮಾಡತಕ್ಕಂಥವರು, ಶೂದ್ರರು ಎಲ್ಲ ಶ್ರಮದ ಕೆಲಸಗಳನ್ನು ಮಾಡತಕ್ಕಂಥವರು. ಈ ರೀತಿಯಾಗ ವಿಭಾಗ ಇತ್ತು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನೋಡಿ, ಬ್ರಹ್ಮಜ್ಞಾನವನ್ನು ಪಡೆದಿರಬೇಕು, ಜಗತ್ತಿಗೆ ಒಳ್ಳೆಯದನ್ನು ಹೇಳಬೇಕು. ಒಂದು ಮಾತನ್ನು ರಾಷ್ಟ್ರಕವಿ ಕುವೆಂಪುರವರು ತಮ್ಮ ಒಂದು ಗೀತೆಯಲ್ಲಿ ಬರೆದಿದ್ದಾರೆ. ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ, ದಡದಲ್ಲಿ ಮೇಯುತ್ತ ನಿಂತಿರುವ ನಾನು, ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು, ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವಾದೇನು. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರ ವಿಹುದೇನು. ರಾಷ್ಟ್ರಕವಿ ಪುಟ್ಟಪ್ಪನವರು ಎಷ್ಟು ಚೆನ್ನಾಗಿ ಹೇಳ್ತೀಯಾರೆ. ಪಂಚಮರ ಶಿಶು
ನಾವು ಶೂದ್ರ ಮನೆಯಲ್ಲಿ ಹುಟ್ಟಿದಂಥ ಯಾವುದೋ ಒಂದು ಮಗು ಕೆರೆಯಲ್ಲಿ ಮುಳುಗೋಗ್ತಾ ಇದೆ, ಚಿಕ್ಕ ಮಗು ಪಾಪ ಅಳ್ತಾ ಇದೆ, ಕಿರ್ಚ್ಕೊತಾ ಇದೆ, ಮುಳುಗ್ತಾ ಇದೆ, ಹಿಂಗೆ ಪಾಪ ನೀರಲ್ಲಿ ಮೇಲೆ ಬರ್ತಾ ಇದೆ ಕೆಳಗೆ ಹೋಗ್ತಾ ಇದೆ. ಇವನು ಬ್ರಾಹ್ಮಣ, ಅಲ್ಲಿಯೇ ಹೊಳೆಯಲ್ಲಿ ಸ್ನಾನ ಮಾಡ್ತಾ ಇದ್ದಾನೆ, ಏನು ಮಾಡಬೇಕು? ಪಂಚಮರ ಶಿಷ್ಯು ಅದು, ದಲಿತರ ಮಗು ಅದು, ಕೀಳ್ಜಾತಿಯಲ್ಲಿ ಹುಟ್ಟಿರುವಂಥ ಮಗು, ಆ ಊರಿನವನೇ, ಅವನ ಮಗುವನ್ನು ಹೇಗೆ ಮುಟ್ಟೋದು? ನನ್ನ ಜಾತಿ ಕೆಟ್ಟೋಗ್ಬಿಡುತ್ತೆ ಅಂಥೇಳಿ ಸುಮ್ಮನೆ ಇದ್ದರೆ ಇದ ನಿನ್ನ ಶಾಸ್ತ್ರ ಧರ್ಮ. ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ, ದಡದಲ್ಲಿ ಮೀಯುತ್ತ ನಿಂತಿರುವ ನಾನು, ದಡದಲ್ಲಿ ಸ್ನಾನ ಮಾಡ್ತಾ ನಿಂತಿದ್ದೀನಿ ನಾನು, ಮುಟ್ಟಿದರೆ ಮುಟ್ಟಿಬಿಟ್ರೆ ನನ್ನ ಬ್ರಹ್ಮತ್ವ ಕೆಟ್ಟು ಹೋಗುತ್ತೆ ಅಂದ್ರ ಇದೇ ನನ್ನ ಶಾಸ್ತ್ರಸಮ್ಮತ, ಹೋಗು ಮೊದಲ ಆ ಮಗುವನ್ನು ರಕ್ಷಿಸು, ಆ ಬಿದ್ದಿರ್ತಕ್ಕಂಥ ಮಗುವನ್ನು ಎತ್ತು, ಅದರ ಪ್ರಾಣವನ್ನು ಉಳಿಸು, ಅಲ್ಲೇ ದೇವರಿದ್ದಾನೆ ಅಲ್ವಾ. ಎಷ್ಟು ಚೆನ್ನಾಗಿದೆ ನೋಡಿ, ಕುವೆಂಪುರವರು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ವೈಚಾರಿಕ ಒಂದು ಗೀತೆ ಅದು, ವೈಚಾರಿಕ ಕವಿತೆ ಅದು. ನಾವು ಬೆತ್ತಲಾಗಿ ಹುಟ್ಟಿದೀವಿ, ಬೆತ್ತಲಾಗಿ ಹುಟ್ಟುತ್ತೇವೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಾನವ ದೇಹವು ಮೂಳೆ ಮಾಂಸದ ತಡಿಕೆ ಅಂತ ಚಲನಚಿತ್ರ ಗೀತೆ ಅಂತ ಅವೆಲ್ಲ ಕೇಳಿದ್ದೀವಿ. ಯಾಕೆಂತ ಕೇಳಿದರೆ ಈ ಒಂದು ಜೀವನ ಅಂತಕ್ಕಂಥದ್ದು ಆಕಸ್ಮಿಕವಾಗಿ ಹುಟ್ಟಿದೆವು ನಾವು. ಯಾರೂ ಕೂಡ ಇಂಥ ದಿವಸ ಇಂಥವ್ರ ಹೊಟ್ಟೆಲಿ ಹುಟ್ಟಬೇಕಂತ ಅರ್ಜಿ ಹಾಕ್ಕೊಂಡು ಹುಟ್ಟೋಕ್ಕಾಗಲ್ಲ. ಸೃಷ್ಟಿ ನಿಯಮ, ನಾವೆಲ್ಲ ಜಗತ್ತಿಗೆ ಬಂದಿದ್ದೇವೆ, ಒಂದು ದಿವಸ ಹೋಗಲೇಬೇಕು. ಹೋಗುವ ಮೊದಲು ನಾವು ಬ್ರಾಹ್ಮಣ ಅತ್ವದ ಗುಣಗಳನ್ನು ಅಳವಡಿಸ್ಕೊಂಡ್ರೆ ಒಳ್ಳೆಯದು. ಯಾಕಪ್ಪ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಯಾರಲ್ಲಿ ಪರರಿಗೆ ಉಪಕಾರವನ್ನು, ಪರೋಪಕಾರಾರ್ಥಂ ಇದಂ ಶರೀರಂ, ಪರರಿಗೆ ಉಪಕಾರ ಮಾಡ್ತಕ್ಕಂಥ ಶರೀರ ಯಾರದಾಗಿರುತ್ತೋ ಅವನು ನಿಜವಾದ ಬ್ರಾಹ್ಮಣ. ಕೇಡನ್ನು ಬಯಸ್ತಕ್ಕಂಥದ್ದು, ಷಡ್ಯಂತ್ರವನ್ನು ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಕಣ್ಣೀರನ್ನು ಹಾಕಿಸ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಮಸಲತ್ತನ್ನು ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಮೋಸ ಮಾಡ್ತಕ್ಕಂಥದ್ದು, ಇಬ್ಬರ ನಡುವೆ ಜಗಳ ತಂದಿಡೋದು, ಅವನು ಬ್ರಾಹ್ಮಣ ಅಲ್ಲ. ಯಾರನ್ನು ನೋಯಿಸ್ತೇ ಇರತಕ್ಕಂಥವನು ನಿಜವಾದ ಬ್ರಾಹ್ಮಣ. ಎಲ್ಲರಿಗೂ ಹಿತವನ್ನು ಕೋರ್ತಕ್ಕಂಥವನು ನಿಜವಾದ ಬ್ರಾಹ್ಮಣ. ನೋಡಿ, ಆಶೀರ್ವಾದ ಮಾಡುವ ಸಂದರ್ಭದಲ್ಲಿ ಮದುವೆ ಇತ್ಯಾದಿ ಕಾರ್ಯಗಳಲ್ಲಿ ಬರ್ತಾರೆ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಲೋಕದ ಜನರಿಗೆಲ್ಲ ಸುಖವಾಗಲಿ, ಎಲ್ಲರೂ ಸಮೃದ್ಧವಾಗಿರಲಿ, ಮಳೆ ಬೆಳೆಗಳಾಗಲಿ, ಎಲ್ಲೂ ಕ್ಷಾಮ ಡಾಮರಗಳು ಬರದೇ ಇರಲಿ, ಬರ ಬರದೇ ಇರಲಿ, ಜನ ಸಮೃದ್ಧವಾಗಿ ಬದುಕಲಿ ಅನ್ನೋ ಮಾತನ್ನು ಕುರಿತು ನೋಡ್ತಿರ್ತಾರೆ. ಇದನ್ನು ನಾವೆಲ್ಲ ಗಮನಿಸ್ಬೇಕಿಲ್ಲಿ ಸ್ನೇಹಿತರೆ. ಹಾಗಾಗಿ ಮೂರಳೆ ಉಟ್ಕೊಂಡವರು ಯಾರು ಕೂಡ ಜನವಾರ ಹಾಕಿ ಕೂದ ಕೂಡಲೇ ಅವರೇನು ಸ್ವರ್ಗಕ್ಕೆ ಹೋಗೋದಿಲ್ಲ. ಅದಕ್ಕೆ ಒಂದು ಹಾಸ್ಯಭರಿತವಾಗಿ ಹೇಳ್ತೀಯಾರ ಸರ್ವಜ್ಞ, ನೂರೆಳೆಯ ಕೌದಿಯ ಹೊದ್ದಾತ, ಕಂಬಳಿ ಕೌದಿ ಇದೆ, ಅಥವಾ ರಗ್ಗನ್ನು ಬೆಡ್ಶೀಟನ್ನು ಏನೋ ಒದ್ಕೊಂತೀವಿ ನಾವು, ಅದರಲ್ಲಿ ಎಷ್ಟು ಎಳೆ ಇರುತ್ತೆ ಅಲ್ವೇ. ಅವನು ಮಗ್ಗದಲ್ಲಿ ನೇಯ್ಬೇಕಾದ್ರೆ ನೂರಾರು ಎರೆಗಳನ್ನು, ಸಾವಿರಾರು ಎಳೆಗಳಿರುತ್ತೆ, ದಾರಗಳಿರುತ್ತದೆ. ಮೂರೆಳೆ ಹಾಕ್ಕೊಂಡ್ರೆ ನೀನು ಸ್ವರ್ಗಕ್ಕೆ ಹೋಗೋದಾದರೆ ಲೆಕ್ಕವಿಲ್ಲದಷ್ಟು ಸಾವಿರಾರು ಒಂದು ಎಳೆಗಳಿರ್ತಕ್ಕಂಥ ದಾರಗಳಿರ್ತಕ್ಕಂಥ ಆ ಕೌದಿಯನ್ನು ಒದ್ಕೊಂಡವನು ಯಾಕೆ ಸ್ವರ್ಗಕ್ಕೆ ಹೋಗಬಾರ್ದು? ನೋಡಿ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ಇಲ್ಲಿ, ಸರ್ವಜ್ಞ ನಮಗೆ ತುಂಬ ಚೆನ್ನಾಗಿ ಕೇಳಿದ್ದಾರೆ ಇಲ್ಲಿ. ಆದ್ದರಿಂದ ನಾವು ಮಾಡ್ತಕ್ಕಂಥ ಸತ್ಕ್ರಿಯೆ, ಸತ್ಕಾರ್ಯ, ಸತ್ಕರ್ಮಗಳು, ಆಲೋಚನೆಗಳು ನಮ್ಮನ್ನು ಬ್ರಾಹ್ಮಣತ್ವಕ್ಕೆ ಕರ್ಕೊಂಡೋಗ್ತವೆ ಹೊರತು, ನೀವು ಜನಿವಾರ ಹಾಕಿಕೊಂಡ ಕೂಡಲೇ ಯಾರೂ ಕೂಡ ಸ್ವರ್ಗಕ್ಕೆ ಹೋಗಲ್ಲ. ಜನಿವಾರ ಅವರವರ ಆಚರಣೆ, ಪಾಪ ಅವ್ರು ಮಾಡಿಕೊಳ್ಳಿ, ಆದರೆ ನಾವು ಸತ್ಯಶುದ್ಧ ಕಾಯಕ ಮಾಡಿ ಸಜ್ಜನಿಕೆಯನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸಂದೇಶ ಸರ್ವಜ್ಞರಿಂದ. ಮುಂದಕ್ಕೆ ನೋಡ್ತಾ ಹೋಗೋಣ. ಇಲ್ಲಿ ಮತ್ತೆ ಒಂದು ವಚನ ಇದೆ, ಅದಕ್ಕೆ ಸಂಬಂಧಿಸಿದಂತೆ ವಚನ. ಹಾರುವರು ಸ್ವರ್ಗದ ದಾರಿಯ ಬಲ್ಲರೆ, ನಾರಿಪತಿ ಹಿತವೇ ನುಡಿದರೆ ಸ್ವರ್ಗದ ದಾರಿ ತೋರುವಳು ಸರ್ವಜ್ಞ. ಹಾರುವರು ಸ್ವರ್ಗದ ಬ್ರಾಹ್ಮಣರು, ಸ್ವರ್ಗದ ದಾರಿ ಗೊತ್ತಾ ಅವ್ರಿಗೆ, ಯಾವ ರೂಟಲ್ಲಿ ಹೋಗಬೇಕು, ಎಲ್ಲಿ ಹೋಗಬೇಕು, ಸ್ವರ್ಗ ಸಿಗುತ್ತೆ ಅಂತ ಬ್ರಾಹ್ಮಣರು ನಮಗೆ ಮಾರ್ಗದರ್ಶನ ಮಾಡೋಕ್ಕಾಗತ್ತಾ? ಯಾರಿಗೂ ಗೊತ್ತಿಲ್ಲ ಸ್ವರ್ಗ ದಾರಿ ಎಲ್ಲಿದೆ ಅಂತ, ಹೇಗೆ ಹೋಗಬೇಕು ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಹೇಳ್ತೀಯಾರೆ, ಯಾರು ತೋರಿಸ್ಬೋದು ಸ್ವರ್ಗದ ದಾರಿಯನ್ನು? ನಾರಿ ಪತಿ ಹಿತವೇ ನುಡಿದರೆ, ಹೆಂಡತಿಯಾದವಳು ಗಂಡನಿಗೆ ಅನುರೂಪಳಾಗಿದ್ದು ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದ್ದೇ ಆದರೆ, ಚೆನ್ನಾಗಿ ಪ್ರೀತಿಯನ್ನು ನಡೆಸ್ಕೊಂಡಿದ್ದೇ ಆದರೆ,
ಸ್ವರ್ಗದ ದಾರಿ ತೋರುವಳು ಸರ್ವಜ್ಞ. ನಾವೆಲ್ಲ ಕೂಡ ಒಂದು ವ್ಯಾಧನ ಕಥೆಯನ್ನು ಕೇಳಿದೆ. ವ್ಯಾಧ ಮತ್ತು ಒಬ್ಬ ಗೃಹಿಣಿ. ವ್ಯಾಧ ಒಬ್ಬ ಏನು ಮಾಡಿರ್ತಾನೆ, ತಪಸ್ಸು ಮಾಡಿ ಅವನು ಕೋಪವನ್ನು ಗಳಿಸ್ಕೊಂಡು ಋಷಿಯಾಗಿ ಬರ್ತಾನೆ. ಮೇಲೆ ಆಕಾಶಕ್ಕೆ ನೋಡ್ತಾನೆ ಕೋಪದಿಂದ, ಹಕ್ಕಿ ಒಂದು ಮೈ ಮೇಲೆ ಹಿಕ್ಕಿ ಹಾಕುತ್ತೆ. ನೋಡಿದ ಕೂಡಲೇ ಹಕ್ಕಿ ಸುಟ್ಟು ಪೂದಿ ಆಗುತ್ತೆ. ಓಹ್, ನನ್ನ ತಪಸ್ಸಿಗೆ ಎಂಥ ಶಕ್ತಿ ಬಂದಿದೆ ಅಂತೇಳಿ ಆ ವ್ಯಕ್ತಿ ಬರ್ತಾನೆ. ಒಂದು ಮನೆಯ ಮುಂದೆ ಬಂದು ಭವತಿ ಭಿಕ್ಷಾನ್ ದೇಹಿ ಅಂತಾನೆ. ಆ ಹೆಣ್ಮಗಳು ಬೇಗ ಬರಲ್ಲ ಹೊರಗಡೆಗೆ, ತಡ ಮಾಡ್ತಾಳೆ. ಇವನಿಗೆ ಕೋಪ ಬರುತ್ತೆ, ಅವಳನ್ನು ಕೆಕ್ಕರಿಸಿ ನೋಡ್ತಾನೆ ಇವಳು ಸುಟ್ಟು ಹೋಗಬೇಕು ಅಂತ. ಆದರೆ ಅವಳು ಸಾಯಲ್ಲ, ಸುಟ್ಟು ಹೋಗಲ್ಲ. ಆಗ ಅವನ ಒಂದು ಕೋಪ ಅಲ್ಲಿಗೆ ವ್ಯರ್ಥ ಆಗುತ್ತೆ. ಆಗ ಅವನು ಹೇಳ್ತಾನೆ, ಏನು ಹೀಗಾಯ್ತಲ್ಲ? ಆಗ ಆಕೆ ಹೇಳ್ತಾಳೆ, ನೋಡಿ, ನೀವು ಕೋಪದ ಕಣ್ಣಿನಿಂದ ನೋಡಿದ ಕೂಡಲೇ ಸುಟ್ಟು ಹೋಗಲಿಕ್ಕೆ ನಾನೇನೋ ಕಾಗೆ ಅಲ್ಲ, ಮರದಲ್ಲಿರೋಕ್ಕಾಗೆ ಅಲ್ಲ. ನಾನು ಒಬ್ಬ ಪತಿವ್ರತ ಸ್ತ್ರೀ, ನಾನು ಬರೋದು ತಡ ಆಯಿತು ಹೊರಗಡೆಗೆ. ಯಾಕೆ ಗೊತ್ತಾ? ಒಳಗಡೆಗೆ ನನ್ನ ಗಂಡನಿಗೆ ನಾನು ಪೂಜೆಗೆ ಸಿದ್ಧ ಮಾಡಿ ಪ್ರಸಾದವನ್ನು ನೀಡ್ತಾ ಇದ್ದೆ, ಪ್ರಸಾದವನ್ನು ಅವರಿಗೆ ಬಡಿಸ್ತಾ ಇದ್ದೆ. ಹಾಗಾಗಿ ನಾನು ಬರಲಿಕ್ಕೆ ಸ್ವಲ್ಪ ತಡವಾಯಿತು, ವಿಳಂಬ ಆಯಿತು ಅಂತ. ಆಗ ಈತ ಅವಳಲ್ಲಿ ಕ್ಷಮೆ ಕೇಳ್ತಾನೆ. ಎಷ್ಟು ಎಂತಹ ಒಂದು ಜ್ಞಾನವನ್ನು ಪಡೆದಿದ್ದೀಯ ತಾಯಿ, ನೀನು ನನಗೆ ಮಾರ್ಗದರ್ಶನ ಮಾಡು ಅಂಥೇಳಿ ಆಕೆಯನ್ನು ಅವನು ಕೇಳಿಕೊಂಡ ಅಂತ ಕಥೆಯಲ್ಲಿ ನಾವೆಲ್ಲ ಓದಿದ್ದೇವೆ. ಈ ಪ್ರಸಂಗ ನಮಗೇನಪ್ಪ ಅರ್ಥ ಆಗುತ್ತೆ ಅಂತ ಕೇಳಿದರೆ, ಹಾರುವ ಜಾತಿಯಲ್ಲಿ ಹುಟ್ಟುಬಿಟ್ರೆ ನಾವೇನು ಶ್ರೇಷ್ಠರಲ್ಲ, ಅವರು ಸ್ವರ್ಗಕ್ಕೇನು ದಾರಿಯನ್ನು ತೋರಿಸೋದಕ್ಕಾಗಲ್ಲ. ಆದರೆ ಒಬ್ಬ ಪತಿವ್ರತ ಸ್ತ್ರೀ, ಗಂಡನಿಗೆ ಅನುರೂಪಳಾಗಿರ್ತಕ್ಕಂಥ, ಗಂಡನ ಕಷ್ಟ ಸುಖ ಸಾವು ನೋವು ಏನೆಲ್ಲ ಬರುತ್ತಲ್ಲ ಜೀವನದಲ್ಲಿ ಆತನ ಜೊತೆಯಲ್ಲಿ, ಎಲ್ಲವನ್ನು ಕೂಡ ಪಾಪ ಅವಳ ಮನೆಯಲ್ಲಿ ಅನುಸರಿಸ್ಕೊಂಡು ಹೋಗ್ತಕ್ಕಂಥವಳು. ಯಾಕೆಂದರೆ ಅವಳು ಹೆಣ್ಣು ಮಗಳು ಯಾವುದೋ ಮನೆಯಲ್ಲಿ ಹುಟ್ಟಿರ್ತಾಳೆ, ಗಂಡನ ಮನೆಗೆ ಬರ್ತಾಳೆ, ಅಲ್ಲಿ ಅತ್ತೆ ಮಾವ ಗಂಡ ಮೈದುನ ಭಾವ ನಾದಿನಿಯರು ಅತ್ತಿಗೆಯರು ಅವ್ರ ಸಂಬಂಧಿಕರು ಎಲ್ಲರ ಜೊತೆ ಹೊಂದ್ಕೋಬೇಕು. ಪಾಪ ಹುಟ್ಟಿದ ಮನೆಯಲ್ಲೂ ಕೂಡ ಹೆಸರು ತೆಗೆದುಕೊಂಡು ಕೊಟ್ಟ ಮನೆಗೂ ಹೆಸರನ್ನು ತೆಗೆದುಕೊಳ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಎರಡು ಮನೆಗೆ ದೀಪವನ್ನು ಹಚ್ಚತಕ್ಕಂಥವಳು ಹೆಣ್ಮಗಳು. ಅದಕ್ಕೋಸ್ಕರನೇ ಹೆಣ್ಣಿಗೆ ಅಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೇವೆ ನಾವು. ನೋಡಿ, ಜಗತ್ತಲ್ಲಿ ಏನೆಲ್ಲ ಸೃಷ್ಟಿ ಮಾಡ್ಬೋದು, ಆದರೆ ಒಂದು ಮಗುವಿಗೆ ಜನ್ಮ ಕೊಡ್ತಕ್ಕಂಥ ದೊಡ್ಡ ಪುಣ್ಯದ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಹೆಣ್ಣಿನ ಮೇಲೆ ಇರುತ್ತೆ, ಸ್ತ್ರೀ ಮೇಲೆ ಇರುತ್ತೆ. ಅದಕ್ಕೆ ಸ್ತ್ರೀಯನ್ನು ತಾಯಿಯಾಗಿ ಹೆಂಡತಿಯಾಗಿ ಮಗಳಾಗಿ ನಾನಾ ರೂಪದಲ್ಲಿ ಇವತ್ತು ನಾವು ಸಮಾಜದಲ್ಲಿ ನೋಡ್ತಿದ್ದೇವೆ. ಅದನ್ನು ಕುರಿತು ಹೇಳ್ತಕ್ಕಂಥದ್ದು, ಹೆಂಡತಿಯಾದವಳು ಮಾತ್ರ ಸ್ವರ್ಗಕ್ಕೆ ದಾರಿಯನ್ನು ತೋರಿಸಬಲ್ಲಳು. ಎಂಥ ಹೆಂಡತಿ! ಬೆಚ್ಚನೆ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನು ಅರಿವಾಸತಿ ಇರಲು. ಸರ್ವಜ್ಞ ಹೇಳ್ತಕ್ಕಂಥ ಇನ್ನೊಂದು ವಚನ, ಇಚ್ಛೆಯನ್ನು ಅರಿತಕ್ಕಂಥ ಹೆಂಡತಿ ಇದ್ದಾಳಲ್ಲ, ಅಂತಹ ಹೆಣ್ಮಗಳು ಸ್ವರ್ಗಕ್ಕೆ ದಾರಿಯನ್ನು ತೋರಿಸಬಹುದು, ಬ್ರಾಹ್ಮಣ ಅಲ್ಲ. ಇದನ್ನು ಈ ವಚನವನ್ನು ಎಲ್ಲರೂ ಕೂಡ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮುಂದಿನ ವಚನ ಕುರಿತು ನೋಡ್ತಾ ಹೋಗೋಣ. ಈ ರಾಜರು, ಮಹಾರಾಜರುಗಳು ಅಥವಾ ಜನನಾಯಕರು, ರಾಜಕಾರಣಿಗಳು, ನಮ್ಮನ್ನು ಆಳ್ತಕ್ಕಂಥ ಕಾರ್ಪೊರೇಟರ್ಗಳಿರ್ಬೋದು, ನಗರಸಭಾ ಸದಸ್ಯರಿರ್ಬೋದು, ವಿಲೇಜ್ ಪಂಚಾಯಿತಿಯ ಒಂದು ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಶಾಸಕರು, ಲೋಕಸಭಾ ಸದಸ್ಯರು, ಮಂತ್ರಿಗಳು, ಮಹೋದಯರು, ಇವ್ರನ್ನ ಕುರಿತು ನೋಡಿ ಎಷ್ಟು ಚೆನ್ನಾಗಿ ಸರ್ವಜ್ಞ ಕವಿ ಹೇಳಿದ್ದಾರೆ. ಹೇಗಿರಬೇಕು ಜನನಾಯಕ, ಹೇಗಿರಬೇಕು ರಾಜ, ಹೇಗಿರಬೇಕು ನಮ್ಮ ಮುಖ್ಯಮಂತ್ರಿ, ಹೇಗಿರಬೇಕು ನಮ್ಮ ಪ್ರಧಾನಮಂತ್ರಿ, ಹೇಗಿರಬೇಕು ನಮ್ಮ ರಾಷ್ಟ್ರಪತಿ. ಈಗ ಬಿಡಿ, ರಾಜತ್ವ ಹೋಗಿದೆ, ಈಗ ಪ್ರಜಾಪ್ರಭುತ್ವ ಬಂದಿದೆ. ಪರಸತಿಗೆ ಸೋದರನು ವರಶತ್ರು ದಲ್ಲರಾನು ಕರಪಾಪ ಭೀತ ಹೊರವ ಗುಣಿಯ ಹಾಂದ್ರುಪಗೆ ಸ್ಥಿರವಿಗಳು ಲಕ್ಷ್ಮಿ ಸರ್ವಜ್ಞ. ಪರಸತಿಗೆ ಸೋದರನು, ಬೇರೆ ಹೆಣ್ಮಕ್ಕಳಿಗೆ ಸೋದರನಂತೆ ಇರಬೇಕು. ವರಶತ್ರು ದಲ್ಲಣನು, ಶತ್ರುವಿಗೆ ಅವನು ಯಾಕೆ ಅಂತ ಕೇಳಿದ್ರೆ ಶತ್ರು ರಾಷ್ಟ್ರಗಳಿರ್ತವೆ, ಅವನಿಗೆ ಸಿಂಹಸ್ವಪ್ನನಾಗಿರಬೇಕು. ರಾಜನ ಕರ್ತವ್ಯ ಏನಪ್ಪ ಅಂತ ಕೇಳಿದರೆ ತನ್ನ ಪ್ರಜೆಗಳನ್ನು ರಾಜ್ಯವನ್ನು ಕಾಪಾಡಬೇಕಾದ್ದು ರಾಜನ ಕರ್ತವ್ಯ. ನೋಡಿ, ಈಗ ನಮ್ಮ ದೇಶಕ್ಕೆ ಶತ್ರುಗಳು ಬಂದು ಬಿದ್ದಾಗ ಈ ದೇಶದ ರಾಷ್ಟ್ರಪತಿ ಪ್ರಧಾನಿ ಸೈನಿಕರನ್ನ ಕಳಿಸಿ ರಕ್ಷಣೆಯನ್ನು ಕೊಡಬೇಕು. ದೇಶವನ್ನು ರಕ್ಷಿಸ್ತೇ ಇದ್ಮೇಲೆ ಅವನೆಂಥ ರಾಜ, ಅವನೆಂಥ ಜನನಾಯಕ? ಪ್ರಜೆಗಳ ರಕ್ಷಣೆ ರಾಜನ ಕರ್ತವ್ಯ. ನೋಡಿ, ನಾವೇನು ಮಾಡ್ತೇವೆ, ತೆರಿಗೆಯನ್ನು ಕೊಡ್ತೇವೆ, ಟ್ಯಾಕ್ಸನ್ನು ಕೊಡ್ತೇವೆ, ಕೋಟ್ಯಾಂತರ ರೂಪಾಯಿ ಹಣ ಹೋಗುತ್ತೆ. ಹಣವನ್ನು ಏನು ಮಾಡ್ತಾರೆ,
ಸೈನಿಕರಿಗೆ ಸೈನ್ಯದ ವಿಭಾಗಕ್ಕೆ ಅದು ಭೂಸೇನೆ ಮತ್ತು ವಾಯುಸೇನೆ ಎಲ್ಲಕ್ಕೂ ಕೂಡ ನೌಕಾಸೇನೆ ಎಲ್ಲಕ್ಕೂ ಕೂಡ ಹೋಗುತ್ತೆ ಆರ್ಮಿ ನೇವಿ ಏರ್ ಫೋರ್ಸ್ ಎಲ್ಲಕ್ಕೂ ಹೋಗುತ್ತೆ ಅದು ರಾಜರಾಗಿರ್ತಕ್ಕಂಥವ್ರ ಕರ್ತವ್ಯ ಅಂದರೆ ಜನನಾಯಕರಾಗಿರ್ತಕ್ಕಂಥವರ ಕರ್ತವ್ಯ ಅದು ಪರಸತಿಗೆ ಸೋದರನು ರಾಜನಾಗಿರ್ತಕ್ಕಂಥವನು ಬೇರೆ ಹೆಣ್ಣು ಮಕ್ಕಳಿಗೆ ಸೋದರನಂತೆ ಇರಬೇಕು ವರಶತ್ರು ದಲ್ಲಣನು ಶತ್ರುಗಳನ್ನು ನಿಗ್ರಹಿಸ್ತಕ್ಕಂಥ ಒಬ್ಬ ಶಕ್ತಿಶಾಲಿಯಾಗಿರಬೇಕು ಕರ ಪಾಪ ಭೀತ ಅವನಿಗೆ ಏನಾದರೂ ಪಾಪ ಕೆಲಸ ಮಾಡಬೇಕಾದ್ರೆ ಭೀತಿಯಾಗಬೇಕಂತೆ ರಾಜರಾದವರು ನೋಡಿ ಧರ್ಮ ಮತ್ತು ನ್ಯಾಯ ನೀತಿ ನ್ಯಾಯಪರತೆಗೆ ಅವರು ಹೆಚ್ಚು ಬೆಲೆಯನ್ನು ಕೊಡ್ತಾ ಇದ್ದರು ಗುಣೀಯಹ ದೃಪಗೆ ಯಾರು ಈ ರೀತಿ ಇರ್ತಾನೋ ಅಂಥವನಿಗೆ ಸ್ಥಿರವಿಹಳು ಲಕ್ಷ್ಮಿ ಸರ್ವಜ್ಞ ಯಾವ ರಾಜ್ಯ ಚೆನ್ನಾಗಿರುತ್ತೆ ಅಂದರೆ ಎಲ್ಲಿ ರಾಜ ಬೇರೆ ಹೆಣ್ಣು ಮಕ್ಕಳನ್ನು ತನ್ನ ಹೆಂಡತಿಯನ್ನು ಬಿಟ್ಟು ಬೇರೆಯವರನ್ನು ಸೋದರಿಯರಂತೆ ನೋಡ್ತಾನೋ ಅವನು ನಿಜವಾದ ದೊಡ್ಡ ರಾಜ ರಾಜ ನನಗೆ ಅಧಿಕಾರ ಇದೆ ಶಕ್ತಿ ಇದೆ ನನ್ನ ಹತ್ರ ತೋಳ್ಬಲ ಇದೆ ನನ್ನ ಹತ್ರ ಸೈನ್ಯ ಇದೆ ಅಂತೇಳಿ ಎಲ್ಲ ಹೆಣ್ಮಕ್ಕಳನ್ನು ಅವನೇನಾದರೂ ಕೂಡ ಕೆಟ್ಟದಾಗಿ ನಡೆಸ್ಕೊಂಡ್ರೆ ಅವನು ರಾಜ ಅಲ್ಲ ಅವನ ಜವಾಬ್ದಾರಿಯನ್ನು ಕುರಿತು ಹೇಳ್ತಾರೆ ಹಾಗೆ ಶತ್ರುಗಳಿಂದ ರಕ್ಷಣೆಯನ್ನು ಕೊಡಿಸ್ಬೇಕಾದದ್ದು ರಾಜನ ಕರ್ತವ್ಯ ಹಾಗೆ ಯಾವುದೇ ಪಾಪದ ಕೆಲಸ ಮಾಡಬೇಕಾದ್ರೆ ಭೀತನಾಗಬೇಕು ನೋಡಿ ಹಿಂದೆ ರಾಜ ಮಹಾರಾಜರುಗಳು ಆಸ್ಥಾನದಲ್ಲಿ ಗುರುಗಳು ಇರ್ತಾಯಿದ್ರು ರಾಜಗುರುಗಳು ಅಂಥೇಳಿ ಉದಾಹರಣೆಗೆ ಹಕ್ಕಬುಕ್ಕರಿಗೆ ವಿದ್ಯಾರಣ್ಯರಿದ್ದರು ಅವರವರಿಗೆ ಬುದ್ಧಿ ಮಾತನ್ನು ಹೇಳಿಕೊಡ್ತಾ ಇದ್ದರು ಹಾಗೆ ಶಿವಾಜಿಯ ಆಸ್ಥಾನದಲ್ಲಿ ಶಿವಾಜಿಯ ಗುರುಗಳಿದ್ದರು ಇವರೆಲ್ಲರೂ ಕೂಡ ರಾಜ ಮಹಾರಾಜರುಗಳು ಅವರಿಗೆ ಬುದ್ಧಿಯನ್ನು ಹೇಳ್ತಾರೆ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಚಾಣಕ್ಯ ಇದ್ದ ಈ ಮಾತನ್ನು ನಾನು ಯಾಕಪ್ಪ ಹೇಳ್ತಿದ್ದೀನಿ ಅಂತ ಕೇಳಿದರೆ ಅವರಿಗೆ ಮುಖ್ಯವಾಗಿ ತಿಳುವಳಿಕೆಯನ್ನು ಬುದ್ಧಿಯನ್ನು ಗುರುಗಳು ಹೇಳಿಕೊಡ್ತಾ ಇದ್ದರು ರಾಜನ ಅಂಥ ರಾಜನ ಆಸ್ಥಾನದಲ್ಲಿ ಲಕ್ಷ್ಮಿ ಸ್ಥಿರವಾಗಿರ್ತಾಳೆ ಕೆಲವು ರಾಜ್ಯಗಳನ್ನು ನೋಡಿ ತುಂಬ ಸಮೃದ್ಧಿಯನ್ನು ಸ್ಥಾಪಿಸಿದ್ದು ನಮ್ಮ ಮೈಸೂರಿನಲ್ಲಿ ನಾಲ್ವಡಿ ಕೃಷ್ಣರಾಜರ ಒಡೆಯರಂತ ಇದ್ದರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವತ್ತು ನಾವೇನು ಕೃಷ್ಣರಾಜ ಸಾಗರ ಕಟ್ಟಿದ್ದಾರೆ ಸೋಪ್ ಫ್ಯಾಕ್ಟ್ರಿಯನ್ನು ಮಾಡಿದರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಮಾಡಿದರು ಮೈಸೂರು ಯೂನಿವರ್ಸಿಟಿಯನ್ನು ಕಟ್ಟಿದರು ವಿದ್ಯುತ್ತನ್ನು ತಯಾರು ಮಾಡಿದರು ಜೋಗ್ ಫಾಲ್ಸಲ್ಲಿ ಮತ್ತು ಶಿವನ ಸಮುದ್ರದಲ್ಲಿ ರೈಲುಗಳನ್ನು ಹಾಕಿಸಿದ್ರು ಅದಾದ ನಂತರ ರಿಸರ್ವೇಷನನ್ನು ಅವರು ತಂದರು ಮೀಸಲಾತಿಯನ್ನು ತಂದರು ಈ ಥರ ದೊಡ್ಡ ದೊಡ್ಡ ಕೆಲಸಗಳನ್ನು ಇವತ್ತು ಚಿತ್ರದುರ್ಗದ ಬಳಿ ಇರತಕ್ಕಂಥ ವಾಣಿವಿಲಾಸ ಸಾಗರವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಾಡಿದ್ದು ಮಹಾರಾಜ ಕಾಲೇಜು ಮಹಾರಾಣಿ ಕಾಲೇಜುಗಳು ವಿದ್ಯೆ ಆಮೇಲೆ ಮೈಸೂರು ಮೆಡಿಕಲ್ ಕಾಲೇಜು ಶಿಕ್ಷಣ ಆರೋಗ್ಯ ಮತ್ತು ರಸ್ತೆಗಳು ಹೊಸ ಹೊಸದನ್ನು ಕಾರ್ಖಾನೆಗಳನ್ನು ಎಲ್ಲವನ್ನು ಕೂಡ ತಂದರು ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಆ ಕಾಲದಲ್ಲಿ ಬ್ರಿಟಿಷರವ ರಾಜ್ಯಭಾರ ಮಾಡ್ತಿದ್ದಂಥ ಆ ಕಾಲದಲ್ಲಿ ಇಡೀ ದೇಶದಲ್ಲಿಯೇ ಅತ್ಯಂತ ಸಮೃದ್ಧವಾದ ರಾಜ್ಯ ಯಾವುದಪ್ಪ ಇತ್ತು ಅಂದರೆ ಮೈಸೂರು ರಾಜ್ಯ ಆಗಿತ್ತಂತೆ ಅಂಥ ಒಬ್ಬ ರಾಜರನ್ನು ಅವರಿಗೆ ರಾಜರ್ಷಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಅವ್ರಿಗೆ ರಾಜರ್ಷಿ ಅಂತ ಕರೆದರು ರಾಜರಾದವರು ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಕೊಡಬೇಕು ಎಲ್ಲಿ ಮಹಿಳೆಗೆ ರಕ್ಷಣೆ ಸಿಗುತ್ತೋ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಲ್ಲಿ ಮಹಿಳೆಗೆ ಪೂಜ್ಯತೆ ಇದೆಯೋ ಅಲ್ಲಿ ದೇವತೆಗಳು ಬಂದು ನೆಲೆಸ್ತಾರೆ ಅನ್ನೋ ಮಾತನ್ನು ನಾವು ಕುರಿತು ನೋಡ್ತಾ ಹೋಗ್ತೀವಿ ಯಾರು ಪರಸ್ತ್ರೀಯರನ್ನು ಸೋದರಿಯರಂತೆ ನೋಡ್ಕೊಳ್ತಾನೋ ಅವನು ನಿಜವಾದ ರಾಜ ಯಾರು ಶತ್ರುಗಳ ರಾಜ್ಯದ ಮೇಲೆ ಬಿದ್ದಾಗ ವೀರಾವೇಶದಿಂದ ಹೋರಾಟ ಮಾಡಿ ರಾಜ್ಯವನ್ನು ಕಾಪಾಡ್ತಾನೋ ಪ್ರಜೆಗಳನ್ನು ರಕ್ಷಿಸ್ತಾನೋ ಅವನು ನಿಜವಾದ ರಾಜ ಹಾಗೆಯೇ ಪಾಪದ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಭಾಳ ಭೀತನಾಗಿರಬೇಕು ಓ ನಾನು ಮಾಡ್ತಿರೋ ತಪ್ಪು ನೋಡಿ ಎಷ್ಟೋ ಜನ ರಾಜ ಮಹಾರಾಜರುಗಳು ಬಹಳ ಸರಳವಾಗಿ ಬದುಕ್ತಾ ಇದ್ದರು ಯಾಕಪ್ಪ ಅಂತ ಕೇಳಿದ್ರೆ ಅದು ಪ್ರಜೆಗಳ ಹಣ ಪ್ರಜೆಗಳಿಂದ ಬರ್ತಕ್ಕಂಥ ಒಂದು ತೆರಿಗೆ ಅಂಥೇಳಿ ಅವರು ದುಬಾರಿ ಮಾಡ್ತಿರಲಿಲ್ಲ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರುವಂಥ ಪುರಂದರದಾಸರು ಹೇಗೆ ಹೇಳ್ತಾರೋ ಹಾಗೆ ಸಮಾಜದಿಂದ ಪಡೆದಂಥ ಹಣವನ್ನು ಸಮಾಜಕ್ಕೆ ಖರ್ಚು ಮಾಡ್ತಾಯಿದ್ರು ಇವತ್ತು ನಾವು ನೋಡಿ ಬೆಂಗಳೂರು ಜನ ಈ ಒಂದು ವಿದ್ಯುತ್ತು ಜೋಗ್ ಫಾಲ್ಸಿಂದ ಬರುತ್ತೆ ಕೆ ಆರ್ ಎಸ್ಸಿಂದ ಡ್ಯಾಮಿಂದ ನೀರು ಬರುತ್ತೆ ಇದೆ ನಾವು ಕುಡಿತಾ ಇದ್ದೇವೆ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತ ಕೇಳಿದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಲಿಕ್ಕೆ ಕಷ್ಟಪಟ್ಟಂಥ ಹಲವಾರು ಜನ ದಿವಾನರುಗಳು ವಿಶೇಷವಾಗಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಅದಕ್ಕೋಸ್ಕರನೇ ಎಲ್ಲಿ ಅಂತಹ ರಾಜರಿರ್ತಾರೋ ಅಂಥ ರಾಜ್ಯದಲ್ಲಿ ಸ್ಥಿರವಿಹಳು ಲಕ್ಷ್ಮಿ ಸರ್ವಜ್ಞ ಆ ರಾಜ್ಯದಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಸಮೃದ್ಧವಾಗಿರುತ್ತೆ ಇವತ್ತು ನೀವು ನೋಡ್ಬೋದು ಶ್ರೀರಂಗಪಟ್ಟಣ
ಮೈಸೂರು ಮಂಡ್ಯ ಆ ಸುತ್ತಮುತ್ತ ಎಲ್ಲಿ ನೋಡಿದರೂ ಹಸಿರೋ ಹಸಿರು. ಕಬ್ಬು ಭತ್ತ ಹಣ್ಣು ತರಕಾರಿ ಎಲ್ಲ ಜನ ಬೆಳೀತಾರೆ, ವಿಶೇಷವಾಗಿ ರಾಗಿ ಇತ್ಯಾದಿಯನ್ನು ಬೆಳೀತಾರೆ. ಯಾಕೆ ಈ ಮಾತು ನಾನು ಹೇಳ್ತಿದ್ದೀನಿ ಅಂತ ಕೇಳಿದರೆ, ಅವತ್ತವ್ರು ಬಿಟ್ಟು ಹೋದಂಥ ಒಂದು ಕೃಷ್ಣರಾಜ ಸಾಗರ ಕಾವೇರಿ ನದಿಗೆ ಅಡ್ಡ ಕಟ್ಟಿದರು. ಅದಕ್ಕೆ ಚಲನಚಿತ್ರದಲ್ಲಿ ಗೀತೆ ಮತ್ತವೆಲ್ಲ ಕೇಳಿದ್ದೀರಿ, ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಕ್ಷಮ ಪಡೆದಿದ್ದರೆ ಕನ್ನಂಬಾಡಿಯ ಕಟ್ಟದಿದ್ದರೆ, ನಾವೆಲ್ಲ ಕೇಳಿದ್ದೇವೆ ನಾವು. ಇವತ್ತು ನೋಡಿ ಕನ್ನಂಬಾಡಿ ಕಟ್ಟೆಯನ್ನು ನಾವು ಉಳಿಸ್ಕೋಬೇಕಾಗಿದೆ. ಹೂಳು ತುಂಬ್ಕೊತ ಇದೆ ಕನ್ನಂಬಾಡಿಯ ಕಟ್ಟೆಯ ಒಂದು ಸುತ್ತ ಪರಿಸರದಲ್ಲಿ ಗಣಿಗಾರಿಕೆಯನ್ನು ಮಾಡ್ತಿದ್ದಾರೆ ಅನ್ನೋ ಒಂದು ಭೀಕರ ಸುದ್ದಿಯನ್ನು ಕೇಳಿ ಭಾಳ ಬೇಸರ ಆಯಿತು. ಯಾಕೆ ಅಂತ ಕೇಳಿದರೆ, ನಾವು ನದಿಗಳನ್ನು ಪವಿತ್ರವಾಗಿಟ್ಕೋಬೇಕು. ಇನ್ನೊಂದು ಏನು ಗೊತ್ತಾ, ನಮ್ಮ ಈ ತ್ಯಾಜ್ಯವನ್ನು ಪ್ಲಾಸ್ಟಿಕ್ಕು ಕಸ ಗಲೀಜು ಎಲ್ಲವನ್ನು ಕೂಡ ನಾವು ನದಿಗೆ ಹಾಕ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಮಾಡಬಾರ್ದು. ಇವತ್ತು ನದಿಗಳೆಲ್ಲವೂ ಕೂಡ ಸೊರಗ್ತಾ ಇದ್ದಾವೆ. ಯಾಕೆ ಸೊರಗ್ತಾ ಇದ್ದಾವೆ? ಕಾಡನ್ನು ಕಡಿದಿದ್ದೇವೆ, ಗಿಡ ಮರಗಳೇ ಇಲ್ಲ. ಆಮೇಲೆ ಎಲ್ಲೆಲ್ಲಿ ಕಾಡಿತ್ತೋ ಅಲ್ಲೆಲ್ಲ ಕೂಡ ಇವತ್ತು ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ರೆಸಾರ್ಟ್ಗಳನ್ನು ಮನೆಗಳನ್ನು ಕಟ್ಟಡಗಳನ್ನು ಕಟ್ಕೊಂಡ್ಬಿಟ್ಟು ನಾವೇನು ಮಾಡ್ತಿದ್ದೀವಿ? ಪರಿಸರವನ್ನು ಹಾಳು ಮಾಡ್ಕೋತಿದ್ದೀವಿ. ಇದಾಗಬಾರ್ದು. ಮರ ಸಂಪತ್ತು, ಕಾಳು ಸಂಪತ್ತು, ಕಲ್ಲು ಸಂಪತ್ತು, ಮರಳು ಸಂಪತ್ತು, ಭೂಮಿ ಒಳಗಡೆ ಏನೇನಿದೆ ಎಲ್ಲವೂ ಅಡಗಿದೆ. ತವನಿಧಿ ಅಡಗಿದೆ ಭೂಮಿ ಒಳಗಡೆ. ಭೂಮಿ ಒಳಗಡೆ ಬೆಂಕಿ ಇದೆ, ನೀರಿದೆ, ಚಿನ್ನ ಇದೆ, ವಜ್ರ ಇದೆ, ಕಲ್ಲಿದ್ದಲಿದೆ, ತಾಮ್ರ ಇದೆ, ಏನಿಲ್ಲ ಅಂತ ಕೇಳಿ. ಪೆಟ್ರೋಲ್ ಸಿಗತ್ತೆ ಭೂಮಿ ಒಳಗಡೆ. ಈ ಭೂಮಾತೆ ಎಲ್ಲವನ್ನು ಅಡಗಿಸ್ಕೊಂಡಿದ್ದಾಳೆ. ಇಂತಹ ಭೂಮಿಯನ್ನು ಕಾಪಾಡಿಕೊಳ್ಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಯಾವ ರಾಜನ ಆಸ್ಥಾನದಲ್ಲಿ ಹೆಣ್ಮಕ್ಳಿಗೆ ಗೌರವ ಇರುತ್ತೋ, ಎಲ್ಲಿ ಶತ್ರುಗಳನ್ನು ಕಾಪಾಡ್ತಾನೋ ಅಂಥ ರಾಜ ಶ್ರೇಷ್ಠ ರಾಜ ಆಗಿರ್ತಾನೆ. ಅಂತಹ ರಾಜ ಒಳ್ಳೆಯ ರಾಜನ ಒಂದು ರಾಜ್ಯದಲ್ಲಿ ಸಂಪತ್ತು ಸಮೃದ್ಧವಾಗಿರುತ್ತೆ. ಆದ್ದರಿಂದ ಅಂತಹ ರಾಜರನ್ನು ಸಂಖ್ಯೆ ಜಾಸ್ತಿ ಆಗಬೇಕು. ರಾಜರು ಅಂದರೆ ಈಗ ರಾಜಕಾರಣಿಗಳು ಅಂತ ಅರ್ಥ ಮಾಡ್ಕೋಬೇಕು ಇಲ್ಲಿ. ಯಾಕೆಂದರೆ ಇವತ್ತಿನ ರಾಜರು ಅಂದರೆ ನಮ್ಮ ರಾಜಕಾರಣಿಗಳೇ. ಹಾಗಾಗಿ ಅವರು ಈ ರೀತಿ ಆಗಬೇಕು ಅಂತಕ್ಕಂಥ ಮಾತಿಲ್ಲಿ. ರಾಜಕಾರಣಿಗಳಾದವರು ಸರ್ಕಾರದಿಂದ ಹಣ ಕೋಟಿ ಕೋಟಿ ಗಟ್ಟಲೆ ಇವತ್ತು ಖರ್ಚಾಗ್ತದೆ. ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮೀಜಿಯವರು ಹೇಳ್ತಾ ಇದ್ದರು ಬದುಕಿದ್ದಾಗ, ಕೋಟಿ ಗಟ್ಟಲೆ ಹಣ ಖರ್ಚಾಗ್ತಾ ಇದೆ, ಆದರೆ ಬಡವರ ಉದ್ಧಾರ ಆಗಿಲ್ಲ, ಹಳ್ಳಿಗಳ ಉದ್ಧಾರ ಆಗಿಲ್ಲ, ನಾಡು ಸಮೃದ್ಧವಾಗಲಿಲ್ಲ. ಯಾಕೆ ಅಂತ ಕೇಳಿದರೆ, ಎಲ್ಲ ಕಡೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇದನ್ನು ದಯವಿಟ್ಟು ಯಾರು ಮಾಡಬಾರ್ದು. ಯಾಕಂದರೆ ಬಿಡುಗಡೆ ಆಗ್ತಕ್ಕಂಥ 1,000 ಕೋಟಿ ಬಿಡುಗಡೆ ಆದರೆ ಅದು ಜನರಿಗೆ ಹೋಗಿ ತಲುಪ್ತಕ್ಕಂಥದ್ದು ಕೇವಲ 40% 50% ಅಂತಕ್ಕಂಥ ಮಾತನ್ನು ನಾವು ಕೇಳ್ತಿದ್ದೇವೆ. ಇದು ಬಹಳ ಬೇಸರದ ಸಂಗತಿ. ಇದು ಅಂತಹ ರಾಜಕಾರಣಿಗಳು ದಯವಿಟ್ಟು ಬೇಡ ನಮಗೆ. ಅಂಥವರಿಂದ ದೇಶಕ್ಕೆ ಒಂದು ತೊಂದರೆನೇ ಹೊರತು ಸಮಾಜಕ್ಕೆ ಒಳ್ಳೆಯದಾಗಲ್ಲ. ಆ ಎಚ್ಚರಿಕೆಯನ್ನು ನಾವೆಲ್ಲರೂ ವಹಿಸಬೇಕು. ಇದು ಬಹಳ ಮುಖ್ಯ ಇಲ್ಲಿ. ಮತ್ತೆ ಮುಂದುವರಿಸಿ ಇನ್ನೊಂದು ವಚನವನ್ನು ಕುರಿತು ನೋಡ್ತಾ ಹೋಗೋಣ. ಬಲ್ಲಿದ ನುಡಿದರೆ ಬೆಲ್ಲವ ಮೆದ್ದಂತೆ, ಇಲ್ಲದ ಬಡವ ನುಡಿದರೆ ಬಾಯೊಳಗೆ ಜೆಳ್ಳು ಬಿದ್ದಂತೆ ಸರ್ವಜ್ಞ. ಅಲ್ಲಿ ಜಗತ್ತಿನಲ್ಲಿ ಹೇಗಿರುತ್ತೆ ಸಮಾಜ? ಬಡವರು ಶ್ರೀಮಂತರು, ನಾವು ಮೈ ಮೇಲೆ ಬಟ್ಟೆ ಹಾಕ್ಕೊಂಡಿರೋದು ನೋಡ್ತೇವೆ, ಕೊಳಕಾಗಿರೋ ಬಟ್ಟೆ ನೋಡಿದ್ರೆ ಬಡವ ಅಂತ ಗೊತ್ತಾಗುತ್ತೆ. ಕಾಲಲ್ಲಿ ನೋಡ್ತೇವೆ ಕಿತ್ತು ಹೋಗಿರೋ ಚಪ್ಪಲಿಗಳಿರುತ್ತೆ, ಕೊಳೆ ಆಗಿರ್ತಕ್ಕಂಥ ಶೂಗಳಿರುತ್ತೆ. ಅವನು ಯಾರೋ ಬಡವ, ಅವನ ಮೈ ಮೇಲೆ ಚಿನ್ನ ಬೆಳ್ಳಿ ವಜ್ರ ಏನೂ ಇಲ್ಲ, ನೋಡಿದ್ರೆ ಗೊತ್ತಾಗತ್ತೆ ಬಡವ ಅಂಥೇಳಿ. ಅದೇ ಶ್ರೀಮಂತ ಗರಿಗರಿಯಾಗಿರ್ತಕ್ಕಂಥ ಬಟ್ಟೆಗಳನ್ನು ಧರಿಸಿದ್ದಾನೆ, ಏನು ಬೆರಳುಗಳಲ್ಲಿ ಉಂಗುರಗಳನ್ನು ಹಾಕಿದ್ದಾನೆ, ಚಿನ್ನ ಹಾಕ್ಕೊಂಡಿದ್ದಾನೆ, ಶ್ರೀಮಂತ ಇದ್ದಾನೆ. ಅವನು ನೋಡಿದ್ರೆ ಗೊತ್ತಾಗತ್ತೆ ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಲಕ್ಸುರಿ ಕಾರಲ್ಲಿ ಓಡಾಡ್ತಾ ಇದ್ದಾನೆ, ಇಂಥ ಶ್ರೀಮಂತ ಅವನು. ನೋಡಿ ಹೇಗೆ ಜನ ಹೇಗೆ ಮಾಡ್ತಾರೆ, ಹೇಗಿರುತ್ತೆ ಸಮಾಜ. ಬಲ್ಲಿದ ನುಡಿದರೆ ಬೆಲ್ಲವ ಮೆದ್ದಂತೆ, ಶ್ರೀಮಂತ ಏನಾದರೂ ಮಾತಾಡಿದ್ರೆ ಬೆಲ್ಲ ತಿಂದಷ್ಟಾಗತ್ತೆ. ಜನಗಳೆಲ್ಲರೂ ಅವನ ಮಾತಿಗೆ ಜೈ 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 ಜೈಕಾರ ಹಾಕ್ತಿರ್ತಾರೆ, ಚಪ್ಪಾಳೆಯನ್ನು ತಟ್ತಾ ಇರ್ತಾರೆ. ಯಾರವನು? ಶ್ರೀಮಂತ. ಇಲ್ಲದ ಬಡವ ನುಡಿದರೆ, ಬಡವ ಒಬ್ಬ ಸತ್ಯನೇ ಹೇಳ್ತಾನೆ, ನಿಜವನ್ನು ಹೇಳ್ತಾನೆ, ವಾಸ್ತವಿಕತೆಯನ್ನು ಹೇಳ್ತಾನೆ ಅಂತ ಇಟ್ಕೊಳ್ಳಿ. ಹೇಳಿದ್ರೆ ಬಾಯೊಳಗೆ ಜೆಳ್ಳು ಬಿದ್ದಂತೆ ಸರ್ವಜ್ಞ, ಬಾಯಲ್ಲೇನೋ ಜೆಳ್ಳು ಬಿದ್ದಂಗಾಗತ್ತೆ. ಶ್ರೀಮಂತ ಮಾತಾಡಿದ್ರೆ ಬೆಲ್ಲ ತಿಂದಂಗಾಗತ್ತೆ.
ಅದೇ ಬಡವ ಮಾತಾಡಿದ್ರೆ ಜಳ್ತಿನಂಗೆ ಆಗುತ್ತೆ. ಸಮಾಜ ಹೇಗಿದೆ ಅಲ್ವೇ? ಆದ್ದರಿಂದ ಯಾವಾಗಲೂ ಕೂಡ ಸಜ್ಜನಿಕೆಗೆ ಒಳ್ಳೆತನಕ್ಕೆ ಬೆಲೆ ಕೊಡಬೇಕೇ ಹೊರತು ಶ್ರೀಮಂತಿಕೆಗೆ ಅಲ್ಲ ಅನ್ನೋ ಮಾತನ್ನು ಹೇಳಿ ಇವತ್ತಿನ ಉಪನ್ಯಾಸವನ್ನು ಈಗ ಮುಗಿಸೋಣ ಅಂಥೇಳಿ, ಮುಂದಿನ ಭಾನುವಾರ ರಾತ್ರಿ 8ಕ್ಕೆ ತಮ್ಮೆಲ್ಲರ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರೂ ಕೂಡ ಕ್ಷಣ ಕ್ಷಣಾರ್ಥಿ. ನಮಸ್ಕಾರ. ಬಸವಲಿಂಗಾಯ ನಮಃ.